ಮಾತಾಡಿ ಓಕೆನಾ? ನೀವು ತಿಳ್ಕೊಳ್ಳಿ ಫಸ್ಟ್ ಓಕೆ. ಯಾಕಂದ್ರೆ ಒಂದು ದಿನ ಪ್ರಜಾಪ್ರಭುತ್ವ ಇತ್ತು, ಒಂದೇ ದಿನ ಪ್ರಜಾಪ್ರಭುತ್ವ, ವೋಟ್ ಹಾಕೋ ದಿನ ಮಾತ್ರ ನೀವು ಪ್ರಭುಗಳು. ಇನ್ನು 5 ವರ್ಷ ಅವ್ರು ಏನ್ ಹೇಳ್ತಾರೋ ಅದ್ ಮಾಡ್ಬೇಕು. ಇವಾಗ ಹೆಂಗಾಗಿದೆ ಅಂದ್ರೆ ಆ ಒಂದ್ ದಿನನು ಕೂಡ ನಾವು ಬೆಂಕಿ ಬೆಂಕಿಸ್ಬಿಟ್ಟಿದೀವಿ. ದುಡ್ಡು ಕೊಡಿ, ಸೀರೆ ಕೊಡಿ, ಕುಕ್ಕರ್ ಕೊಡಿ, ಇಲ್ಲ ಕಾರ್ಯಕರ್ತರ ಕೆಲಸ ಮಾಡ್ತೀವಿ ಕೆಲಸ ಕೊಡಿ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದು ಬದಲಾವಣೆ ಮಾಡಲೇಬೇಕು ನಾವು. ಓಕೆನಾ? ಇನ್ನೊಂದೇನಂದ್ರೆ ಈಗ ನಮ್ಮ ಅವ್ರು ಏನು ವ್ಯವಸ್ಥೆ ಕೊಟ್ಟಿದಾರೋ ಅದು ನಮಗ್ ಕಲಿಸಿಲ್ಲ. ಅದನ್ನ ಕಲಿಸೋ ಪ್ರಯತ್ನ ಅವ್ರು ಇದಾರೋ ಈಗ ನಮ್ಗೆ ನಮಗ್ ಬೇಕಾಗಿರೋ ವ್ಯವಸ್ಥೆ ನಾವು ಕೊಡ್ತಾನೂ ಇಲ್ಲ, ಏನೂ ಇಲ್ಲ. ಅವ್ರು ಕೊಟ್ಟಿದ್ದ ನಾವು ಅನುಭವಿಸ್ತಾ ಇದೀರ. ಒಂದು ಜನಕ್ಕೆ ಮುಂದೆ ಏನಿತ್ತು ಇದು ನಮ್ಗೆ ಬೇಕು ಅಂತ ಜನಕ್ಕೆ ಮುಂದೆ ಅಂತ ಕೇಳೋದು ಯಾರು ಇಲ್ಲ, ಯಾರು ಇಲ್ಲ. ನೀವು ಸೂಪರ್ ಸ್ಟಾರ್ಗಳು, ಆಕ್ಚುಲಿ ಸ್ಟಾರ್ಗಳು. ನೀವು ಮನಸ್ಸು ಮಾಡ್ರಿ, ಏನ್ ಬೇಕಾಗುತ್ತೆ ಸ್ವಲ್ಪ ವಿಚಾರ ಮಾಡ್ಬೇಕಷ್ಟೇ. ನೀವು ಆಲ್ರೆಡಿ ಸೂಪರ್ ಫಿಲಮ್ ಅಲ್ಲಿ ತರಿಸ್ಬಿಟ್ಟಿದ್ರೆ ಬಿಡಿ ಸರ್. ನೀವು ಚೇಂಜ್ ಆಗ್ತಾರೆ, ಇದುವರೆಗೂ ಬೇರೆ ತರ ಇತ್ತು, ಇನ್ ಮುಂದೆ ಬೇರೆ ತರ ಆಗುತ್ತೆ. ನೀವು ಯುವಕರು ಚೇಂಜ್ ಮಾಡ್ತೀರಾ? ಸಭೆ ಸಮಾರಂಭ ಉದ್ಘಾಟನೆ ನಾಯಕತ್ವ ಇದು ರಾಜಕೀಯ ಯಾವುದು ಇರೋದಿಲ್ಲ. ನನ್ನ ಪ್ರಕಾರ ವಿಧಾನಸೌಧ ಇಲ್ದಿರೋ ಒಂದು ಗೌರ್ಮೆಂಟ್ ಬರಬೇಕು. ಅನ್ಕೊಂಡ ಬಗ್ಗೆ